ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸಿ ಟಿ ಅಪ್ಡೇಟ್ಸ್ಗೆ ನಿಮಗೆಲ್ಲ ಸ್ವಾಗತ. ನಿಮಗೆ ಗೊತ್ತಿರೋ ಹಾಗೆ ಹೈಕೋರ್ಟ್ ಆದೇಶ ಹೊರಡಿಸ್ ಆಗಿದೆ 50-50 ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ಅಂತ ಘೋಷಣೆ ಮಾಡಿದೆ. ಬಹುಶಃ ಕೆ ಇ ಎ ಮುಂಚೆನೇ ಹೈಕೋರ್ಟ್ ನ್ಯಾಯಾಲಯದ ಮಾತನ್ನು ಕೇಳಿದರೆ 75-25 ಆಗ್ತಾಯಿತ್ತು, ಬಟ್ ಕೆ ಇ ಎ ನಿರಾಕರಿಸ್ತು. ಅದರ ಮುನ್ನುಡಿಯಾಗಿ ಇಂದು ಅಧಿಕೃತ ಜಡ್ಜ್ಮೆಂಟ್ ಬಂದುಬಿಟ್ಟು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ 50-50 ಇರುತ್ತೆ, ಮತ್ತು ರ್ಯಾಂಕಿಂಗ್ ಕೂಡ ಬದಲಾವಣೆ ಆಗುತ್ತೆ, ಮತ್ತು ಕೆ ಇವರು ರ್ಯಾಂಕಿಂಗ್ ಲಿಸ್ಟನ್ನು ರೀಡೂ ಮಾಡಬೇಕಾಗುತ್ತೆ. ಇದು ಇವತ್ತಿನ ಅಪ್ಡೇಟ್ಸ್ ಆಗಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಕೇಳ್ಬೋದು, ಹೈಕೋರ್ಟ್ ಆದೇಶ ಮಾಡಿಸಿದೆ, ನಮ್ಮ ರ್ಯಾಂಕಿಂಗ್ ಚೇಂಜ್ ಆಗುತ್ತಾ ಅಂತ. ಹೌದು, ಎಕ್ಸಾಕ್ಟ್ಲಿ ಅಕಾರ್ಡಿಂಗ್ ಟು ದ ಹೈಕೋರ್ಟ್ ಆದೇಶದ ಪ್ರಕಾರ ನಿಮ್ಮ ರ್ಯಾಂಕಿಂಗನ್ನು ಕೆ ಇ ರೀಡೂ ಮಾಡಬೇಕಾಗುತ್ತೆ. ಕೆ ಇಗೆ ಬೇರೆ ಆಪ್ಷನ್ ಇಲ್ಲ, ನಿಮ್ಮ ರ್ಯಾಂಕಿಂಗ್ ಬಂದುಬಿಟ್ಟು ಮತ್ತೆ ಚೇಂಜಸ್ ಆಗುತ್ತೆ, ಮತ್ತು ರಿಸಲ್ಟ್ ಮತ್ತೊಂದು ಸರ್ತಿ ಘೋಷಣೆ ಮಾಡ್ತಾರೆ. ಆಗ ನಿಮ್ಮದು ಅರೌಂಡ್ ಫ್ರೆಶರ್ಸ್ ವಿದ್ಯಾರ್ಥಿಗಳು ಅರೌಂಡ್ 20-30,000 ಮುಂದೆ ಹೋಗಿದ್ರು ಹೋಗಬಹುದು, ಹೇಳೋಕ್ಕಾಗಲ್ಲ. ಯಾಕಂದರೆ ರಿಪೀಟರ್ಸ್ ಬಂದುಬಿಟ್ಟು ಸ್ಕೋರ್ ಚೆನ್ನಾಗಿದೆ, ಅವ್ರು ಪ್ರೌಡ್ ಆಗಿರೋ ಕಾರಣ ಅದಕ್ಕೆ ಅವ್ರದ್ದು ರ್ಯಾಂಕಿಂಗ್ ಚೆನ್ನಾಗಾಗುತ್ತೆ. ಇನ್ನು ಫ್ರೆಶರ್ಸ್ ವಿದ್ಯಾರ್ಥಿಗಳಿಗೆ ಸ್ಕೋರ್ ಅಷ್ಟು ಆಗಿರೋದಿಲ್ಲ ಅಂಥ ವಿದ್ಯಾರ್ಥಿಗಳಿಗೆ, ಮತ್ತು ರಿಸಲ್ಟ್ ರ್ಯಾಂಕಿಂಗ್ ಲಿಸ್ಟ್ ಚೇಂಜ್ ಆಗೋ ಕಾರಣ ಅವ್ರದ್ದು 20,000ರಿಂದ 30,000 ಮುಂದೆ ಹೋಗೋ ಸಾಧ್ಯತೆ ಜಾಸ್ತಿ ಇದೆ. ನಂತರ ಈಗ ವಿದ್ಯಾರ್ಥಿಗಳು ಯೋಚನೆ ಇರುತ್ತೆ, ಏನು ಮಾಡೋದು ನಾವು ಫ್ರೆಶರ್ಸ್ ವಿದ್ಯಾರ್ಥಿಗಳು, ಏನು ಮಾಡೋದು ನಮಗೆ ಈಗ ಆಯಿತು ಅಂತ. ನಿಮಗೆ ಬೇರೆ ಆಪ್ಷನ್ ಇಲ್ಲ, ಒಂದು ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೋದು, ಇನ್ ಕೇಸ್ ಕೆ ಇ ಅವರೇ ಕೂಡ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೋದು, ಅಥವಾ ಸರ್ಕಾರದವರು ಕೂಡ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೋದು, ಅಥವಾ ಫ್ರೆಶರ್ಸ್ ವಿದ್ಯಾರ್ಥಿಗಳು ಕೂಡ ಸುಪ್ರೀಂ ಕೋರ್ಟ್ ಮೊರೆ ಹೋಗಿರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ನಂಗೆ ಡೌಟ್ ಇದೆ ಕೆ ಇ ಅವ್ರು ಹೋಗ್ತಾರೆ ಅಂತ, ಹೋಗ್ತಾರಿಲ್ವ ಅಂತ ಗೊತ್ತಿಲ್ಲ, ಬಟ್ ಇನ್ನೊಂದು ಆಪ್ಷನ್ ಇದೆ, ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೋದು. ಇಲ್ಲಿ ಸುಪ್ರೀಂ ಕೋರ್ಟ್ ಅವರು ಹೈಕೋರ್ಟ್ ಆದೇಶವನ್ನು ಎತ್ತಿ ಹಿಡಿಯೋ ಸಾಧ್ಯತೆಯೂ ಇದೆ, ಇನ್ ಕೇಸ್ ಅವರೇ ಜಡ್ಮೆಂಟ್ ಕೊಡೋ ಸಾಧ್ಯತೆ ಇದೆ, ಇನ್ ಕೇಸ್ ಹೋಗ್ತವ್ರು ಇಲ್ವಾ ಅದು ಗೊತ್ತಿಲ್ಲ. ಒಟ್ಟಾರೆ ಹೈಕೋರ್ಟ್ ಆದೇಶದ ಪ್ರಕಾರ ಫ್ರೆಶರ್ಸ್ ವಿದ್ಯಾರ್ಥಿಗಳಿಗೆ ಕಂಟೆಕ್ ಆಗಿದೆ, ನಿಮ್ಮ ರ್ಯಾಂಕಿಂಗ್ ಬದಲಾವಣೆ ಆಗುತ್ತೆ, ಮತ್ತು ರಿಸಲ್ಟ್ ಬರೋದು ಖಂಡಿತ. ಇನ್ ಕೇಸ್ ಮತ್ತೆ ಸುಪ್ರೀಂ ಕೋರ್ಟ್ ಮೊರೆ ಹೋದರೆ ಮತ್ತೆ ನಿಮ್ಮ ಅಕಾಡೆಮಿಕ್ಗೆ ಇನ್ನೂ ಕೂಡ ಲೇಟ್ ಆಗುವ ಸಾಧ್ಯತೆ ಇದೆ. ಸದ್ಯಕ್ಕೆ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಎವ್ರಿ ಒನ್.